ಹಾಯ್ ಫ್ರೆಂಡ್ಸ್, ನಮಸ್ಕಾರಗಳು. ನಾನು ಇವತ್ತು ನಿಮಗೊಂದು ಮನೆ ಮದ್ದು ಹೇಳಿಕೊಡ್ತಿದ್ದೇನೆ. ಅದು ಬಂದ್ಬಿಟ್ಟು ನೀವು ಕರಿಮೆಣಸು ಗೊತ್ತಲ್ಲ, ಅದು ಮತ್ತು ಶುಂಠಿ ಮತ್ತು ಬೆಲ್ಲ, ಇದು ಮೂರು ಬಗೆ ಸೇರಿಸಿ ಒಂದು ಕಷಾಯ. ಇದು ಬಂದ್ಬಿಟ್ಟು ಗಂಟಲು ನೋವಿಗೆ ಮತ್ತು ಕಫ ಆದರೆ ಎಲ್ಲದಕ್ಕೂ ಬೆಸ್ಟ್ ಆಗುತ್ತೆ. ಅದು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೇನೆ ನಾನು. ಕರಿಮೆಣಸು ಏನು ಮಾಡಬೇಕಂದ್ರೆ ಕುಟ್ಟಿ ಪುಡಿ ಮಾಡಬೇಕು. ಇವಾಗ ಈ ಕರಿಮೆಣಸು ಈ ಪಾತ್ರಕ್ಕೆ ಹಾಕ್ತಿದ್ದೇನೆ. ಇವಾಗ ಕರಿಮೆಣಸು ಇದಕ್ಕೆ ಹಾಕಿದ್ದೇನೆ. ಇದನ್ನು ಪುಡಿ ಮಾಡಬೇಕು. ಇವಾಗ ಹುಡಿ ಆಗಿದೆ. ಇದು ಜಾಸ್ತಿ ಹುಡಿ ಆಗಬಾರ್ದು ನೋಡಿ. ಈ ಥರ ಸ್ವಲ್ಪ ಸ್ವಲ್ಪ ಹುಡಿ ಆದರೆ ಸಾಕು, ಜಾಸ್ತಿ ಪೌಡರ್ ಥರ ಆಗಬಾರ್ದು. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೇನೆ. ಇವಾಗ ಸ್ಟವ್ ಹಚ್ತಾ ಇದ್ದೇನೆ. ಇವಾಗ ಅದಕ್ಕೆ ಇವಾಗ 2 ಗ್ಲಾಸು ನೀರು ಹಾಕ್ತಿದ್ದೇನೆ. 1 ಗ್ಲಾಸ್ ಆಯಿತು. ಇನ್ನೊಂದು ಗ್ಲಾಸ್ ಆ್ಯಡ್ ಮಾಡ್ತಿದ್ದೇನೆ. ಇವಾಗ ನೀರು ಸ್ವಲ್ಪ ಬಿಸಿ ಆಗಲಿ, ಆವಾಗ ಅದಕ್ಕೆ ಇವಾಗ ನಾವು ಹುಡಿ ಮಾಡಿಟ್ಟಿದ್ದ ಕರಿಮೆಣಸಿದೆಲ್ಲ ಅದು ಹಾಕಬೇಕು. ಆಮೇಲೆ ಶುಂಠಿ ಕೂಡ ಸ್ವಲ್ಪ ಜಜ್ಜಿ ಹಾಕಬೇಕು ಅದಕ್ಕೆ. ಇವಾಗ ನೀರು ಬಿಸಿಯಾಗಿದೆ. ಇವಾಗ ಕರಿಮೆಣಸು ಹುಡಿ ಮಾಡಿಟ್ಟಿದ್ದೇನಲ್ಲ ಅದನ್ನು ಇವಾಗ ಹಾಕ್ತಾ ಇದ್ದೇನೆ. ಇದಕ್ಕೆ ಹುಡಿ ಹಾಕ್ತಿದ್ದೇನೆ. ಇನ್ನು ಇದಕ್ಕೆ ಈ ಶುಂಠಿ ಇದೆಯಲ್ಲ, ಶುಂಠಿ ಜಜ್ಜಿ ಹಾಕ್ತಿದ್ದೇನೆ. ಇವಾಗ ಈ ಥರ ಶುಂಠಿ ಜಜ್ಜಬೇಕು. ತುಂಬ ಹುಡಿ ಆಗಬಾರ್ದು, ಈ ಥರ ಜಜ್ಜಿದ್ರೆ ಸಾಕು ನೋಡಿ. ಇದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ತಿದ್ದೇನೆ. ಆ್ಯಡ್ ಮಾಡಿದ್ದೇನೆ. ಇವಾಗ ಅದು ಕುದೀತಾ ಇದೆ. ಅದಕ್ಕೆ ಇವಾಗ 2 ತುಂಡು ಬೆಲ್ಲ ಹಾಕ್ತಿದ್ದೇನೆ. ಇದು ಚೆನ್ನಾಗಿ ಕುದಿ ಆರಬೇಕು. ಆರಿ 1 ಗ್ಲಾಸ್ ಅಷ್ಟು ಆಗುವಾಗ ಆಫ್ ಮಾಡಬೇಕು. ಇವಾಗ ಆಲ್ಮೋಸ್ಟ್ 1 ಗ್ಲಾಸ್ ಆಗೋಷ್ಟು ಆಗಿದೆ. ಇದನ್ನು ಇವಾಗ ನಾನು ಶಿಫ್ಟ್ ಮಾಡ್ತಿದ್ದೇನೆ. ಇವಾಗ ಗ್ಯಾಸ್ ಆಫ್ ಮಾಡೋಣ. ಇವಾಗ ನೋಡಿ ಗ್ಯಾಸ್ ಆಫ್ ಮಾಡಿದ್ದೇನೆ. ಸ್ವಲ್ಪ ಆರಲಿ, ಬಿಸಿ ಆರಿದ ನಂತರ ಇದನ್ನು ಗ್ಲಾಸಿಗೆ ಶಿಫ್ಟ್ ಮಾಡ್ತೀನಿ ನಾನು. ಇವಾಗ ಗ್ಲಾಸಿಗೆ ಶಿಫ್ಟ್ ಮಾಡ್ತಿದ್ದೇನೆ. ಇವಾಗ 1 ಗ್ಲಾಸ್ ಅಷ್ಟು ಸಿಕ್ಕಿದೆ. ಇದನ್ನು ನಾನು ಕುಡಿತಾ ಇದ್ದೇನೆ. ಈ ಥರ ಇದ್ದರೆ ಒಳ್ಳೆಯದು. ಅದು ನೋಡಿ, ಆ ಚಿಕ್ಕ ಚಿಕ್ಕ ಪೀಸ್ ಎಲ್ಲ ಇರುತ್ತೆ ಅಲ್ವಾ ಮೇಲ್ಗಡೆ, ಅದಿದ್ದರೆ ತುಂಬ ಟೇಸ್ಟ್ ಆಗಿರುತ್ತದೆ. ಅದನ್ನೇನು ತೆಗಿಬೇಕಂತೇನಿಲ್ಲ. ಇವಾಗ ನಾನು ಕುಡಿತಾ ಇದ್ದೇನೆ. ಈ ಗ್ಲಾಸ್ಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕುಡಿತಿದ್ದೇನೆ. ನೋಡಿ ಇವಾಗ ಇಷ್ಟು ಎತ್ಕೊಂಡಿದ್ದೇನೆ. ಇದು ನಾನು ಕುಡಿತಿದ್ದೇನೆ. ಇವಾಗ ತುಂಬ ಚೆನ್ನಾಗಿದೆ. ಈ ಥರ ಕುಡಿದರೆ ನಿಮಗೆ ಗಂಟಲು ನೋವು, ಕೆಮ್ಮು, ಶೀತ, ಕಫ ಎಲ್ಲ ಮಂಗಮಯವಾಗುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ, ಹಾಗೆಯೇ ಲೈಕ್ ಕೂಡ ಒಂದು ಕೊಡಿ. ಇದು ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಒಳ್ಳೆಯ ಮದ್ದು ಆಗಿದೆ. ಇದು ಹಳ್ಳಿ ಮದ್ದು, ತುಂಬ ಚೆನ್ನಾಗಿ ವಾಸಿ ಕೂಡ ಆಗುತ್ತೆ. ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ. ಥ್ಯಾಂಕ್ ಯು.